ಇಲ್ಲಿ ನೋಡಿ ಅಂತ ಪಲ್ತ ಪಲ್ತ ಪಪಂಕಾಯಿ ನೋಡಿ ಗೈಸ್, ಎಂತ ಟೇಸ್ಟ್ ಅಂದ್ರೆ ಮಧುರ ಮಧುರ ಗೈಸ್, ತುಂಬಾ ಟೇಸ್ಟ್ ಗೈಸ್. ಪಪಂಕಾಯಿ ಒಳ್ಳೇದು ಹೆಲ್ತಿಗೆ, ತಿನ್ನಿ ತಿನ್ನಿ ಆಯ್ತಾ, ಎಲ್ಲರೂ ತಿನ್ನಿ, ವೇಸ್ಟ್ ಎಲ್ಲ ಮಾಡ್ಬೇಡಿ ಪಪಂಕಾಯಿ ಎಲ್ಲ. ನಾನು ಅಲ್ಲಿ ನೋಡಿದೆ ಎಷ್ಟು ಪಪಂಕಾಯಿ ಬಿಸಾಡಿದ್ರು, ಹಣ್ಣು ಜಾಸ್ತಿ ಆದ್ರೆ ಕೆಲವರು ತಿನ್ನುದಿಲ್ಲ, ಬಿಸಾಕ್ತಾರೆ. ಪಪಂಕಾಯಿ ಒಳ್ಳೇದು ಗೈಸ್, ಸ್ಕಿನ್ನಿಗೂ ಒಳ್ಳೇದು ಮತ್ತೆ ನಮ್ಮ ಲಿವರ್ಗೆಲ್ಲ ಒಳ್ಳೇದು ಗೈಸ್. ಓಕೆ, ಹಾಗೆ ಗೈಸ್ ನಾವು ತಿಂತಾ ಇದ್ದೇನೆ ನಾನು. ಹಲೋ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಗೈಸ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ಹಾಗೆ ಅದು ಕಟ್ಟಾಗ್ರೆ ಗೈಸ್ ನೋಡಿ, ಸ್ಪೆಕ್ಸ್ ಹಾಕೊಂಡಿದ್ದೀನಿ. ನಮ್ಮ ಸಲ್ಮಾನ್ ಅವರ ಫೇವ್ರೇಟ್. ಸೊ ಹಾಗೆ ಹಾಗೆ ಗೈಸ್, ಇವಾಗ ನಾವು ಇವತ್ತು ಅದೇ ಹಬ್ಬದ್ದು ನೆಕ್ಸ್ಟ್ ಡೇ. ನಾನು ಅಂದ್ರೆ ಹೋಗ್ಲಿಕ್ಕೆ ಪ್ಲಾನಿಂಗ್ ಇರಲಿಲ್ಲ, ನಾನು ಮ್ಯಾಂಗ್ಳೂರ್ ಹೋಗ್ಬೇಕಂತ ಇದ್ದದ್ದು. ಸೊ ಅಲ್ಲಿ ಸ್ನೋ ಸಿಟಿ ಆಗಿದ್ದಲ್ಲ, ಸೊ ಅಲ್ಲಿಗೆ ಸ್ನೋ ಸಿಟಿಯ ಏನೋ ಇದೆ, ಸೊ ಕಾಶ್ಮೀರ್ ಟೈಪ್ ಅಲ್ಲಿಗೆ ಹೋಗ್ಬೇಕಂತ ಇದ್ದದ್ದು. ಸೊ ಇವಾಗ ಏನು ಮಾಡೋದು, ಇಲ್ಲಿ ಆಂಟಿ ಮಕ್ಕಳೆಲ್ಲ ಇಲ್ಲಿ ಎಂಥದ್ದೊಂದು ಪಾರ್ಕ್ ಉಂಟಂತೆ, ವಾಟರ್ ಪಾರ್ಕ್ ಅಂತೆ. ಸೊ ಹೋಗುವಂತ ತುಂಬ ರಿಕ್ವೆಸ್ಟ್ ಮಾಡ್ತಾ ಇದ್ರು. ಸೊ ಹಾಗಾಗಿ ನಾವೇನು ಮಾಡಿದ್ದು, ಅಲ್ಲಿಗೆ ಹೋಗುವಂತ ಹೇಳಿ ಎಲ್ಲ ರೆಡಿಯಾಗಿದ್ದೇವೆ. ನಿದ್ದೆ ಬರ್ತಾ ಉಂಟು ಗೈಸ್, ಬೆಳಗ್ಗೆ ಬಂದು ಎಬ್ಬಿಸಿದ್ದಾರೆ, ರಾತ್ರಿ ಕೂಡ ನಿದ್ದೆ ಮಾಡ್ಲಿಕ್ಕಾಗಲಿಲ್ಲ ಸರಿಯಾಗಿ, ಅಂದರೆ ತುಂಬಾ ಟಯರ್ಡ್ ಆಗಿತ್ತು. ಸೊ ಹಾಗೆ ಇವಾಗ ನಾವು ಎಲ್ಲ ಹೋಗುದು. ಶಂಜ ಡ್ರೆಸ್ ಹಾಕಿದ್ದಾಳೆ, ತೋರಿಸ್ತೇನೆ ಶಂಜನಿಗೆ. ನನ್ನ ಆಂಟಿ ಈದಿಗೆ ಡ್ರೆಸ್ ತೆಗೆದು ಕೊಟ್ಟಿದ್ದು, ತೋರಿಸ್ತೇನೆ. ಓಕೆ, ಹಾಗೆ ಎಲ್ಲ ಇದ್ದಾರೆ, ಎಲ್ಲ ಹೋಗ್ಲಿಕ್ಕೆ ಹೊರಟಿದ್ದಾರೆ. ಸೊ ಗೈಸ್ ಇವಾಗ ಹೋಗುದು ನಾನು, ಇನ್ಶಾಲ್ಲಾ ಅಲ್ಲಿ ಹೋದ್ಮೇಲೆ ನಾನು ತೋರಿಸ್ತೇನೆ ಅಲ್ಲಿ ಏನೆಲ್ಲ ಇದೆ, ಹೇಗೆ ಆಟ ಆಡುದು ಎಲ್ಲವೂ. ಹಾಗೆ ಗೈಸ್ ನಾವು ಇವಾಗ ಹೋಗ್ಲಿಕ್ಕೆ ಹೊರಟಿದ್ದೇವೆ ಹೋಗುದು. ಸೊ ಗೈಸ್ ಹೋಗುದು ನಾವು, ಸಲ್ಮಾನ್ ಅವರು ವ್ಲಾಗ್ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಗೈಸ್, ತುಂಬಾನೇ ಇರಿಟೇಷನ್ ಮಾಡ್ತಾರೆ, ತುಂಬಾನೇ ಸಿಟ್ಟು ಬರುತ್ತೆ. ಅಯ್ಯೋ ಹೊರಟ್ಟಲೇ ಇತ್ತಿರ ಶಂಜಡೆ. ಹಾಗೆ ಗೈಸ್ ನಾವು ಹೋಗುದು ಇವಾಗ, ಶಂಜನ ತೋರಿಸ್ತೇನೆ. ಮತ್ತೆ ಗೈಸ್ ತುಂಬಾನೇ ಸೆಕೆ, ಮತ್ತೆ ಅಲ್ಲಿ ಹೇಗೆ ಉಂಟು ಗೊತ್ತಿಲ್ಲ. ಹಾಗೆ ಅಲ್ಲಿ ಏನೆಲ್ಲ ಉಂಟು, ಹೇಗೆ ಆಟ ಆಡುದು ಏನು ಅಂತ ನೋಡುವ ಹೋಗಿ. ನನಗೆ ಅಷ್ಟು ಇಷ್ಟ ಅಲ್ಲ ನೀರಲ್ಲೆಲ್ಲ ಆಟ ಆಡುದು, ಬಟ್ ಆದ್ರೂ ಓಕೆ ನೋಡುವ, ಮಕ್ಕಳ ಖುಷಿ ನಮ್ಮ ಖುಷಿ ಅಲ್ಲ. ಸೊ ಹಾಗಾಗಿ ಓಕೆ ಹೋಗುದು ಗೈಸ್ ಹೋಗುದು. ನೀವು ಕೂಡ ಅಲ್ಲಿ, ನಿಮಗೆ ನಾವು ಹೋದ್ಮೇಲೆ ನಿಮ್ಗೆ ಇಷ್ಟವಾದ್ರೆ ನೀವು ಕೂಡ ಅಲ್ಲಿ ವಿಸಿಟ್ ಮಾಡಿ. ಅಂದ್ರೆ ನಾನು ಪ್ರಮೋಷನ್ ಆ ಥರ ವೀಡಿಯೋಸ್ ಇಂದ ಮಾಡೋದಲ್ಲ, ಅಂದ್ರೆ ಆಸೆ ಇರುತ್ತೆ ಅಲ್ಲ ಗೈಸ್. ಹಾಗಾಗಿ ಹಾಗೆ ಓಕೆ ಹೋಗುವ ಗೈಸ್. ಇಲ್ಲಿ ನೋಡಿ ಗೈಸ್ ಅಪ್ಪ ಮಗಳು ನೋಡಿ, ಇದು ಶಂಜಂದು ನ್ಯೂ ಡ್ರೆಸ್. ಹಾ ಕನ್ನಡಿ ಬೇಂಡ್ಲೆ ಅವಳದ್ದು ಅದ್ನುಂಡು ಬ್ಯಾಗಲ್ಲಿ ಗೈಸ್ ನೋಡಿ ಅಂತ. ವಾವ್ ಮಾಶಾಲ್ಲಾ ಉಮ್ಮಡ ಗೈಸ್ ನೋಡಿ ಅಂತ ಮಾಶಾಲ್ಲಾ ಮಾಶಾಲ್ಲಾ. ಏ ಎಲ್ಲರ ಎಂದ್ರೆ ಯಾಕ್ರೇ ಗೈಸ್. ಸಲ್ಮಾನ್ ಅವ್ರು ನೋಡಿ ವೈಟ್, ಶಂಜನು ವೈಟ್, ಅಲ್ಲಿ ಸಫಾನ್ ನನ್ನ ತಮ್ಮ ಗೈಸ್. ಹಾಗೆ ಶಂಜನ್ದು ಡ್ರೆಸ್ ಚೆನ್ನಾಗಿ ಉಂಟಲ್ಲ, ಶಂಜನ್ ಸ್ವಲ್ಪ ನಿಲ್ಲಿಸ್ತೀರಾ ಶಂಜನ್ಗೆ ಒಂಚೂರು? ಅಲ್ಲ ಇಲ್ಲೇ ನಿಲ್ಲಿಸಿ, ತಮ್ಮ ನಾನು ತೋರಿಸ್ಲಿಕ್ಕೆ ಕೇಳ್ತಿದ್ರಲ್ಲ ಗೊತ್ತಿಲ್ಲ ಅವರಿಗೆ. ಶಂಜ ಡ್ರೆಸ್ ತೋರಿಸಂತೆ. ಶಂಜ ಹೀಗೆ ಸಿಂಪಲ್ ನೋಡಿ ನೋಡಿ. ಹಾಯ್ ಹೌ ಆರ್ ಯು, ಮೈ ವೈಫ್ ನೇಮ್ ಇಸ್ ಶರ್ಮಿಳಾ. ಸೇ ಗೈಸ್ ನೋಡಿ ಗೈಸ್, ಹೀರೋ ಮತ್ತೆ ಹೀರೋಯಿನ್ ನೋಡಿ ಅಂತೆ. ಶಂಜ ಶಂಜ ಹಾಯಕ್ ಹಾಯಕ್ ಚೆಂದ ಚಂದ ಉಂಟು ನೋಡಿ.
ಗೈಸ್ ಇಲ್ಲಿ ನೋಡಿ ಗೈಸ್, ಎಷ್ಟು ದೊಡ್ಡ ದೊಡ್ಡ ಕೊಟ್ಟೆ ಮಂಗಿ ಗೈಸ್. ಅದು ಮನೆಯವ್ರದ್ದು ತೆಗೆದು ಕೊಡ್ಲಿಕ್ಕೆ ಹೇಳಿದೆ ನಾನು, ಹಾಗೆ ತೆಗೆದು ಕೊಟ್ರು ಗೈಸ್. ಎಷ್ಟು ಚಂದ ನೋಡ್ಲಿಕ್ಕೆನೆ, ತಿನ್ಲಿಕ್ಕೆ ಬೇಡ, ಅಷ್ಟು ಚಂದ ಇತ್ತು ಗೈಸ್ ನೋಡಿ. ಕಾರಲ್ಲಿ ಪಾರ್ಕ್ ಅಲ್ಲಿ ನೋಡಿ, ಅಲ್ಲಿ ನೋಡಿ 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 ಗೈಸ್, ಕೊಟ್ಟೆ ಮಂಗಿದ ಮರ ಅಲ್ಲ ನೋಡಿ. ಎಂತ ಎಂತ ಕೊಟ್ಟೆ ಮಂಗಿ ಮರ ಗೈಸ್, ಫುಲ್ ಕೊಟ್ಟೆ ಮಂಗಿ ಮರ. ಎಂತ ಕೊಟ್ಟೆ ಕೊಟ್ಟೆ ಇತ್ತಲ್ಲಿ. ಬಂದ್ವಿ ಬಂದ್ವಿ, ಇಲ್ಲೆಲ್ಲ ಚಂದ ಉಂಟು ಜಾಗ ಗಾಯ್ಸ್. ನಾವು ಫೈನಲ್ ಆಗಿ ರೀಚ್ ಆಗಿದ್ವಿ ನೋಡಿ ಅಂತೆ ಗಾಯ್ಸ್. ತುಂಬಾನೇ ಚೆನ್ನಾಗಿದೆ ನೋಡು, ಒಳಗೋಗಿ ನೋಡು. ಸಾಂಗ್ ಕೇಳ್ತಾ ಉಂಟು ಇಲ್ಲಿ ಗಾಯ್ಸ್ ನೋಡಿ. ಕೊಟ್ಟೆ ಮನೆ ಕೊಟ್ಟೆ ಮಂಗೆ ತೆಗೆದು ಕೊಟ್ಟಿದೀವರೆ ಆಯ್ತಾ. ಎಂತ ಕುತ್ತಿಗೆಗೆ ಇದಾಕಿದ್ದು ಶಾಲ್. ಹಾಯ್ ಹಾಯ್ ಗೈಸ್, ಟಿಕೆಟ್ ಕೌಂಟ್ ಗೈಸ್. ಕೀರ್ ಪಡಿ ಗುಂಡಿಲ್ಲ ಹಿಡಿದು ಗುಂಡಿಲ್ಲ ಇಲ್ಲ ಹತ್ತರ ಕಾಲ್ ತಲೆ ಹಿಡ್ಕೊಂಡು ನಿಂತೀರಿ. ಮೊಬೈಲ್ ಚಂದ. ವಾವ್ ಗೈಸ್. ಇಲ್ಲಿ ನೋಡಿ ಅಂತೆ, ಇಲ್ಲಿ ತುಂಬಾ ಖುಷಿಯಾಗಿದೆ, ಇಲ್ಲಿ ತುಂಬಾ ತುಂಬಾ ಖುಷಿಯಾಗಿದೆ. ಸಲ್ಮಾನ್ ಅವ್ರದ್ದು ಕುತ್ತಿಗೆ ಮುಳುಗುವಷ್ಟು ನೀರು ಇಲ್ಲಿತ್ತು, ಬಟ್ ನಾನಂತೂ ತೇಳ್ತಾನೆ ಇದ್ದೆ ಅಂದ್ರೆ ಗಾಳಿಯಲ್ಲಿ ನನ್ನನ್ನು ಅಂತ ಹಾರಾಡ್ಲಿಕ್ಕೆ ಬಿಟ್ಟಾಗಿ ಇತ್ತು. ಸೊ ಅಷ್ಟು ನನ್ಗೆ ನಿಂತ್ಕೊಂಡ್ರೆ ಅಂತ ಇಲ್ಲ, ಮುಳುಗಿ ಹೋಗ್ತೇನೆ. ಮತ್ತೆ ಸಲ್ಮಾನ್ ಅವ್ರು ನಿನ್ಗೆ ನಾನು ಈಜಲಿಕ್ಕೆ ಕಳಿಸಿ ಕೊಡ್ತೇನೆ ಅಂತ, ಅಲ್ಲಿ ಈಜುದು ಬಿಟ್ಟು ನಿಂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ನಾನಂತೂ ಸಲ್ಮಾನ್ ಅವ್ರ ಕೈಯಲ್ಲಿನೇ ಇದ್ದು ತೇಳ್ತಾನೆ. ತುಂಬಾ ಖುಷಿ ಇತ್ತು, ತುಂಬಾ ಎಂಜಾಯ್ ಮಾಡಿದ್ವಿ ಇಲ್ಲಿ, ಜಾಸ್ತಿ ಎಂಜಾಯ್ ಮಾಡಿದ್ವಿ ಅಂತ. ತುಂಬಾ ಖುಷಿ ಆಗಿದೆ, ನೀರಲ್ಲಿ 24 hours ಬೇಕಾದ್ರೆ ಕುತ್ಕೊಂಡ್ರು ಓಕೆ ಅಂತ ಅನಿಸುತ್ತೆ, ಅಷ್ಟು ಖುಷಿ ಆಗುತ್ತೆ. ಹಾಗೆ ಗೈಸ್ ಇಲ್ಲಿ ತುಂಬಾ ಖುಷಿ ಆಯ್ತು. ಹಾಗೆ ಮತ್ತೆ ಇಲ್ಲಿ ನೋಡಿ, ಇಲ್ಲಿ ಎಂತ ಗೊತ್ತೆ, ಇಲ್ಲಿ ಇದು ಅಂದ್ರೆ ಮಳೆ ಟೈಪ್ ಅಲ್ಲಿ ಫುಲ್ ನೀರು ಬರ್ತಾ ಇರುತ್ತೆ. ಹಾಗೆ ಅಲ್ಲಿ ಡ್ಯಾನ್ಸ್, ಅಲ್ಲಿ ಸಾಂಗ್ ಹಾಕಿರ್ತಾರೆ, ಡ್ಯಾನ್ಸ್ ಎಲ್ಲ ಮಾಡ್ಬೋದು. ಶಾನ್ಸ್ ತುಂಬಾ ಎಂಜಾಯ್ ಮಾಡಿದ್ಲು. ಶಾನ್ಸನ್ ಇದು ಸೆಕೆಂಡ್ ಡ್ರೆಸ್, ಅವಳು ಫಸ್ಟ್ ಡ್ರೆಸ್ ಫುಲ್ ಚಂಡಿ ಮಾಡಿದ್ಲು. ಸೊ ಹಾಗೆ ನೋಡಿ, ಈ ತರ ಇದರಲ್ಲಿ ನೀರು ಬರ್ತಾ ಇರುತ್ತೆ, ಖುಷಿ ಆಗುತ್ತೆ. ಸಾಂಗ್ ಅಲ್ಲಿ ಹಾಕಿರ್ತಾರೆ, ಬಟ್ ಸಾಂಗ್ ಸ್ವಲ್ಪ ಇನ್ನೂ ಕೂಡ ಒಳ್ಳೇದು ಹಾಕ್ಬೇಕು. ಹಾಗೆ ತುಂಬಾ ಖುಷಿ ಆಗುತ್ತೆ ಗೈಸ್. ಸಲ್ಮಾನ್ ಅವರು, ನಾನು, ನಮ್ಮ ಫ್ಯಾಮಿಲಿ ಎಲ್ಲ ಎಂಜಾಯ್ ಮಾಡಿದ್ವಿ ತುಂಬಾ. ಮತ್ತೆ ಇಲ್ಲಿ ಮತ್ತೊಂದು ಉಂಟು ನೋಡಿ, ಅಲ್ಲಿ ನಾನು ಹೋಗ್ಲಿಲ್ಲ, ಅಲ್ಲಿ ತುಂಬಾ ಭಯ ಆಗುತ್ತೆ ನೋಡುವಾಗ್ಲೇನೆ. ಸೊ ಗೈಸ್ ಹಾಗೆ ಹಾಗೆ ಶಂಜೆ ಇಲ್ಲಿ ತುಂಬಾ ಹೊತ್ತು ಡ್ಯಾನ್ಸ್ ಮಾಡ್ತಾ ಇದ್ಲು ಗೈಸ್. ಹಾಗೆ ಗೈಸ್ ಇದು ನೋಡಿ, ಇದು ಫಸ್ಟ್ ನಾವು ಎಂಟ್ರೆನ್ಸ್ ಹೋಗ್ತೇವಲ್ಲ ಅಲ್ಲಿ, ಮತ್ತೆ ಇದರಲ್ಲಿ ಕೂಡ ಅಷ್ಟೇ, ಆ ನೀರಲ್ಲಿ ಬೀಳೋ ತುಂಬಾ ಖುಷಿ ಆಗುತ್ತೆ, ಕೋಲ್ಡ್ ಕೋಲ್ಡ್ ಇತ್ತು ನೀರೆಲ್ಲ. ಹಾಗೆ ಗೈಸ್ ಶಂಜ್ ಒಂದು ಚೈನ್ ಕೂಡ ಕಟ್ ಆಯ್ತು ಅಲ್ಲಿ ಗೈಸ್. ಗೈಸ್ ನಾವು ಉಂಟಲ್ಲ ಇಲ್ಲಿ ಫುಲ್ ಎಂಜಾಯ್ ಮಾಡಿದ್ವಿ ಅಲ್ಹಮ್ದುಲಿಲ್ಲಾಹ್. ಯಾಕೋ ಹೊಟ್ಟೆ ಸ್ವಲ್ಪ ನೋವು, ಹಾಗಾಗಿ ಸ್ವಲ್ಪ ಮೂಡ್ ಆಫ್. ಗೈಸ್ ಔಟ್ಸೈಡ್ ಬಂದಾಗ ಏನಾದರೂ ಪ್ರಾಬ್ಲಮ್ ಆದರೆ ತುಂಬಾ ಬೇಜಾರಾಗುತ್ತೆ, ಬಟ್ ಎಂಜಾಯ್ ಲಾಟ್ ಗೈಸ್, ತುಂಬಾ ಎಂಜಾಯ್ ಮಾಡಿದ್ವಿ. ಅಲ್ಲಿ ಔಟ್ಸೈಡ್ ಸಾಂಗ್ ಹಾಕಿದ್ದಾರೆ, ಸೊ ಹಾಗಾಗಿ ಇಲ್ಲಿ ನಮಗೆಲ್ಲ ಬ್ಯಾಗ್ ಅದೆಲ್ಲ ಇಡಲಿಕ್ಕೆಲ್ಲ ಇದುಂಟು, ಸೇಫ್ಟಿ ಲಾಕ್ ಎಲ್ಲ ಉಂಟು. ಸೊ
ತುಂಬಾನೇ ಖುಷಿ ಆಗ್ತದೆ, ಅಲ್ಹಮ್ದುಲಿಲ್ಲಾ ಖುಷಿ ಆಗ್ತದೆ. ಸಾಕು, ಇಷ್ಟು ಎಂಜಾಯ್ ಮಾಡಿದ್ವಿ, ತುಂಬಾನೇ ಎಂಜಾಯ್ ಮಾಡಿದ್ವಿ. ಶಂಜ ಸ್ಲೀಪ್ ಮಾಡಿದ್ದಾಳೆ, ಸಲ್ಮಾನ್ ಅವರು ಹೊರಗಡೆ ಇದ್ದಾರೆ, ಮತ್ತೆ ನಮ್ಮ ಎಲ್ಲ ನಮ್ಮ ಮನೆ ಹತ್ತಿರದವರು ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದಿದ್ದೀವಿ ಗೈಸ್. ತುಂಬ ಜನ ನಮ್ಮ ಕೇರಿಯವರೆಲ್ಲ ಬಂದಿದ್ದೇವೆ, ತುಂಬಾನೇ ಖುಷಿ ಆಯಿತು. ಮತ್ತೆ ಗೈಸ್ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ ಸಿಕ್ಕಿದ್ರು, ಅಲ್ಹಮ್ದುಲಿಲ್ಲಾ ತುಂಬಾನೇ ಖುಷಿ ಆಯಿತು, ತುಂಬಾನೇ ಖುಷಿ ಆಯಿತು. ನನಗೆ ತುಂಬಾನೇ ಅಂದರೆ ನನ್ನ ಜೊತೆ ಫೋಟೋಸ್ ತಗೊಂಡ್ರು, ತುಂಬಾನೇ ಖುಷಿ ಆಯಿತು. ಒಳ್ಳೆಯ ಅಂದರೆ ಅದೇ ಹೇಳ್ತೀನಲ್ಲ, ನಾನು ಲಾಸ್ಟ್ ಟೈಮ್ ಹೇಳಿದ್ದೆ, ಒಳ್ಳೆಯ ಅಂದರೆ ನಿಜವಾದ ಪ್ರೀತಿ ಸಿಗೋದು ಅನ್ಎಕ್ಸ್ಪೆಕ್ಟೆಡ್ ಆಗಿ. ಸೊ ಇವಾಗ ಕೂಡ ಅಷ್ಟೇ, ನನಗೆ ತುಂಬಾನೇ ಖುಷಿ ಆಯಿತು. ಥ್ಯಾಂಕ್ ಯು ಸೋ ಮಚ್, ಹಾಗೇ ನನಗೆ ಸಪೋರ್ಟ್ ಮಾಡ್ತೀರಿ ಆದಷ್ಟು. ಎಲ್ಲರಿಗೂ ನಿಮ್ಮಂಥ ಒಳ್ಳೆ ಮನಸ್ಸವರಿಗೆ ಎಲ್ಲರಿಗೂ ನೀವು ಶೇರ್ ಮಾಡಿ, ಓಕೆ? ಹಾಗೆ ಅಷ್ಟೇ, ಚಂದ ತರ್ತಾ ಇದ್ದೇನಲ್ಲ, ಚಂದ ಚಂದ, ಐ ಆಮ್ ಚಂದ ಗಾಯ್ಸ್. ಹಾಗೆ ಗಾಯ್ಸ್, ಇವಾಗ ನಮಗೆ ಊಟಕ್ಕೆ ಟೈಮು, ಊಟ ಮಾಡಬೇಕು. 1 ಗಂಟೆ ಆಗಿದ್ದು ಅಷ್ಟೇ, ಬಟ್ ಹಸಿವೆ ಆಗ್ತಾ ಇಲ್ಲ. ನನಗೆ ಯಾಕೆ ಗೊತ್ತಿಲ್ಲ, ನನಗೆ ಏನೋ ಅಂದರೆ ಜೀರ್ಣ ಆಗ್ತಾ ಇಲ್ಲ ಆ ಥರ, ಅಂದರೆ ಗ್ಯಾಸ್ಟಿಕ್ ಆಗಿದೆಯೋ ಏನೋ ಗೊತ್ತಿಲ್ಲ, ಒಂಥರ ಹೊಟ್ಟೆ ಉಪ್ಕೊಂಡ ಹಾಗೆ, ಮತ್ತೆ ಏನೋ ಒಂಥರ ಪೇಯ್ನ್ ಎಲ್ಲ ಆಗ್ತುಂಟು. ಏನಾಗ್ತುಂಟು ಗೊತ್ತಿಲ್ಲ, ಜಸ್ಟ್ ನೋಡುವ ಸಂಜೆ ತನಕ ನೋಡುವ, ಮತ್ತೆ ಸರಿಯಾಗಲಿಲ್ಲ ಅಂತೇಳಿ ಸ್ವಲ್ಪ ಕ್ಲಿನಿಕ್ಗೆ ಹೋಗಬೇಕು ಇನ್ಶಾಅಲ್ಲಾ. ಹಾಗೆ ಹಾಗೆ ಗೈಸ್, ಇಲ್ಲಿ ಬಿಸಿಲು ಬಿಸಿ ಅಂದರೆ ಇದು ಎಂತ ಶೀಟ್ ಹಾಕಿದ್ರಲ್ಲ, ಸೊ ಬಿಸಿಲು ಬಿಸಿ ಬಿಸಿ. ಹಾಗೆ ಗೈಸ್, ಫ್ಯಾನ್ ಕೂಡ ಉಂಟು, ಹಾಗೆ ತುಂಬಾ ಖುಷಿ ಆಗುತ್ತೆ. ಔಟ್ ಸೈಡ್ ಬಿಸಿಲು ಅಂತಲೇ ಗೊತ್ತಾಗೋದಿಲ್ಲ, ನೀರಲ್ಲಿ ಅಂತೂ ತುಂಬಾ ಎಂಜಾಯ್ ಮಾಡಿದ್ವಿ. ಹಾಗೆ ಗೈಸ್, ತುಂಬಾ ಖುಷಿ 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 ಆಗ್ತಾ ಉಂಟು. ಹಾಗೆ ಗೈಸ್, ಇವಾಗ ನಾವು ಹೋಗುದು ಹೊರಗಡೆ, ನಾನು ಸಲ್ಮಾನ್ ಅವ್ರಿಗೆಲ್ಲ ತೋರಿಸ್ತೇನೆ. ಮತ್ತೆ ಅಲ್ಲಿ ಮ್ಯೂಸಿಕ್ ಹಾಕಿದ್ದಾರೆ, ಸಾಂಗ್ ಹಾಕಿದ್ದಾರೆ, ಸೊ ಕಾಪಿರೈಟ್ ಬರುತ್ತೆ ಅಲ್ಲ, ಸೊ ಕಾಪಿರೈಟ್ ಬರುತ್ತೆ ಅಂತೇಳಿ ನಾನು ಔಟ್ ಸೈಡ್ ಹೋಗಿ ನನಗೆ ಮಾತಾಡ್ಲಿಕ್ಕೆ ಆಗುದಿಲ್ಲ. ಬಟ್ ಹೀಗೇನೆ ನಾನು ಕ್ಲಿಪ್ಸ್ ಎಲ್ಲ ತಗೊಳ್ತೇನೆ, ಓಕೆ ಓಕೆ. ನೀವು ಕೂಡ ನಿಮಗೆ ಇಷ್ಟವಾದರೆ ನೀವು ಕೂಡ ಇಲ್ಲಿಗೆ ವಿಸಿಟ್ ಮಾಡ್ಬೋದು, ಅಂದರೆ ನೀವು ಎಂಜಾಯ್ ಮಾಡಲಿಕ್ಕೋಸ್ಕರ ಬನ್ನಿ, ಓಕೆ? ನಂದು ಪ್ರಮೋಷನ್ ವಿಡಿಯೋಸ್ ಅಲ್ಲ ಇದು. ಸೊ ಮತ್ತೆ ಕೆಲವರು ಅದೇ ಥರ ಥಿಂಕ್ ಮಾಡ್ತಾರೆ, ಕೆಲವರು ಅದೇ ಥರ ಬಂದು ಬರಲಿಕ್ಕೆ ಇಡ್ತಾರೆ, ಅಂದರೆ ಇವಳಿಗೆ ಅಲ್ಲಿಗೆ ಹೋಗಿ ಕೂಡ ಪ್ರಮೋಷನ್ ಮಾಡಿದ್ಲು, ಹಾಗೆ ಮಾಡಿದ್ಲು, ಹೀಗೆ ಮಾಡಿದ್ಲು. ಸೊ ಗೈಸ್, ಆ ಥರ ಎಲ್ಲ ಥಿಂಕ್ ಮಾಡಬೇಡಿ. ಈಗ ನಮಗೆ ಇಷ್ಟ ಆದರೆ ನಾವು ಬೇರೆಯವ್ರಿಗೆ ಹೇಳೋದು, ಅಂದರೆ ಅವರು ಕೂಡ ಬಂದು ಅಲ್ಲಿ ಎಂಜಾಯ್ ಮಾಡಲಿ ಅಂತ ಆ ಥರ ಇದು ಭಾವನೆ, ಓಕೆ? ನಮಗೆ ಮತ್ತೆ ಎಂತ ಇಲ್ಲ, ಓಕೆ? ಅಷ್ಟೇ, ಅಂದರೆ ಬಂದು ಅವರು ಕೂಡ ಎಂಜಾಯ್ ಮಾಡಲಿ, ಅವರಿಗೂ ಕೂಡ ಖುಷಿಯಾಗಲಿ. ಸೊ ಗೈಸ್, ಅದು ಒಳ್ಳೆಯ ಮನಸ್ಸು, ಓಕೆ? ಆ ಥರ ಒಳ್ಳೆಯ ಮನಸ್ಸು ಇರಬೇಕು. ನಾವು ಒಬ್ಬರೇ ಎಂಜಾಯ್ ಮಾಡಬೇಕು, ನಾವೇ ನೋಡಬೇಕು ಆ ಪ್ಲೇಸ್, ಬೇರೆ ಯಾರು ನೋಡಬಾರ್ದು. ನಮಗೇ ಹೋಗಲಿಕ್ಕೆ ಅಲ್ಲಿ, ಬೇರೆಯವ್ರಿಗೆ ಹೋಗಬಾರ್ದು, ಅಂದರೆ ನಾವು ಫಸ್ಟ್ ನೋಡಬೇಕು, ನಾವು ಫಸ್ಟ್ ಇದು ಮಾಡಬೇಕು. ಸೊ ಆ ಥರ ಎಲ್ಲ ಇರಬಾರ್ದು, ಓಕೆ? ಎಲ್ಲರೂ ಎಂಜಾಯ್ ಮಾಡಬೇಕು, ಎಲ್ಲರೂ ಹೋಗಬೇಕು. ಸೊ ಗೈಸ್, ಓಕೆ ಓಕೆ, ಇವಾಗ ನಾವು ಅದೇ ಊಟಕ್ಕೆ ಹೋಗ್ತೇವೆ. ಊಟ ಅಲ್ಲ ಆದಮೇಲೆ ಇನ್ಶಾಅಲ್ಲಾ ನೋಡುವ, ಸ್ವಲ್ಪ ಹೊತ್ತು ಇಲ್ಲಿ ಇದ್ದು ಮತ್ತೆ ಹೋಗುದು ಅಷ್ಟೇ. ಓಕೆ ಗೈಸ್, ಬನ್ನಿ ಬನ್ನಿ ಹೋಗುವ. ಹಾಗೆ ಗೈಸ್, ಇಲ್ಲಿ ಸಲ್ಮಾನ್ ಅವ್ರು ಕೂಡ ಆಯಿತು, ಸಲ್ಮಾನ್ ಅವ್ರು ಇನ್ನು ಫ್ರೆಶ್ ಆಗಲಿಕ್ಕೆ ಆಯಿತು, ಟೈಮ್ ಆಯಿತು. ಸೊ ಗೈಸ್ ನೋಡಿ, ಹೋಗುದು ನೋಡಿ, ಹೋಗುದು ನೋಡಿ, ಫುಲ್ ಚಂಡಿಯಾಗಿದ್ದಾರೆ. ಹಾಗೆ ಗೈಸ್, ನಾವು ಆಯ್ತು, ಇನ್ನು ಮನೆಗೆ ಹೋಗುದು, ನಾವೆಲ್ಲ ರೆಡಿ ಆಗಿದ್ದೇವೆ. ಗೈಸ್ ನೋಡಿ ಎಷ್ಟು ಚೆನ್ನಾಗಿದೆ, ಖುಷಿಯಾಗುತ್ತೆ. ಮಾತ್ರ ಸ್ವಲ್ಪ ಅದೇ ಬಿಸಿಲು ಅಂತೇಳಿ ಅಷ್ಟೇ, ಬಿಸಿಲು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ಮತ್ತೆಂತ ಇಲ್ಲ, ಮತ್ತೆ ಎಲ್ಲ ಫುಲ್ ಖುಷಿಯಾಗುತ್ತೆ ಅಷ್ಟೇ. ಮತ್ತೆ ಗೈಸ್ ಇನ್ನು ಅದೇ ಹೋಗುದು ನೋಡಿ ನೋಡಿ ಅಂತೆ, ಚಂದ ಚಂದ. ಗೈಸ್ ಇಲ್ಲಿ ನೋಡಿ, ಇಲ್ಲಿ ಸಲ್ಮಾನ್ ಅವರು ನೋಡಿ, ಶಂಜ ಎಂತ ಫುಲ್ಲು ಅಳ್ತಾ ಇದ್ಲು, ಕೇಳುದೇ ಇಲ್ಲ. ಅಂದರೆ ಅವಳಿಗೆ ಮನೆಗೆ ಹೋಗಿ ಮಲಗಲಿಲ್ಲ ಅಂತ ಆಗಿದೆ, ಅಷ್ಟು ಅವಳಿಗೆ ಇದಾಗ್ತಾ ಉಂಟು ಇರಿಟೇಷನ್ಸು. ಹಾಗೆ ಹಾಗೆ ಗೈಸ್ ನೋಡಿ ಅಂತೆ, ನಾನು ಮತ್ತು ಸಲ್ಮಾನ್ ಅವರು ಶಂಜ ಹೋಗಲಿಕ್ಕೆ ಹೊರಟಿದ್ದೇವೆ ಇವಾಗ. ಹಾಗೆ ಗೈಸ್ ನಾವು ಹೋಗಲಿಕ್ಕೆ ಇವಾಗ ಎಂಟ್ರೆನ್ಸಲ್ಲಿ ಬಂದು ನಿಂತ್ಕೊಂಡಿದ್ದೇವೆ. ಹಾಗೆ ಸುಮ್ಮನೆ ಒಂದು ವಿಡಿಯೋ ಮಾಡಿದ್ದು ಗೈಸ್ ಅಷ್ಟೇ, ಇನ್ನು ಹೋಗೋದಲ್ಲ. ಸೊ ಹಾಗೆ ಆಯಿತು, ಇನ್ನು ಮನೆಗೆ ಡೈರೆಕ್ಟ್ ಮನೆಗೆ ಹೋಗೋದು, ಮತ್ತು ಮನೆಯಿಂದ ಡೈರೆಕ್ಟ್ ಮನೆಗೆ ನಮ್ಮ ಮನೆಗೆ ಅಷ್ಟೇ. ಅಂತೂ ತುಂಬಾ ಟೈರ್ ಆಗಿದೆ ಗೈಸ್. ಗೈಸ್ ಗೈಸ್ ನಾವು ಮನೆಗೆ ಹೋಗುದು. ಗೈಸ್ ನಿಮ್ಗೆ ಎಂತ, ನೀವ್ ಎಂತ ನೋಡ್ತಾ ಇದ್ದೀರಾ, ಎಲ್ಲಿ ನಸೀಮಾ ಕೂತ್ಕೊಂಡಿದ್ದಾಳೆ ಅಂತ. ನಸೀಮಾ ಬಲ್ಲೆಗೆ ಹೋಗ್ತಿದ್ದು ಡೈರೆಕ್ಟ್, ಈಗ ನಾನು ಗೇರ್ ಹಾಕ್ಲಿಕ್ಕೆ ಹೋಗಿದ್ದು, ಗೇರ್ ಹಾಕಿ ಅಲ್ಲಿ ಇರ್ತಿದ್ದೆ ಒಳಗೆ. ನಸೀಮಾ ಎಲ್ಲಿ ಕೂತ್ಕೊಂಡಿದ್ದು ಗೊತ್ತುಂಟ ನಿಮ್ಗೆ? ಗೈಸ್ ಗೈಸ್ ನೋಡಿ ಅಂತೆ, ನನ್ನ ಹಿಂದೆ ಯಾರು? ಗೈಸ್ ಗೈಸ್ ತುಂಬಾನೇ ಖುಷಿ ಆಯ್ತು, ಎಂಜಾಯ್ ಮಾಡಿದ್ವಿ. ಹಾಗೆ ಇವಾಗ ಮನೆಗೆ ಹೋಗುದು. ಫುಲ್ ಕೊಟ್ಟೆ ಮಾಂಗಿದೆಲ್ಲ ಮರ ಗೈಸ್, ಇಲ್ಲಿ ಎಷ್ಟು ಚಂದ ಕಾಡು. ಹಾಗೆ ಹಾಗೆ ಗೈಸ್ ಇವಾಗ ಹೋಗುದು. ಫುಲ್ ಅಂದ್ರೆ ಎಂತ ಬಿಸಿಲು ಬೇಯಿಲು,
ಎಲ್ಲ ಉಂಟು ಗೈಸ್. ಎಷ್ಟು ಜನ ಮಾಶಾಲ್ಲ, ಎಷ್ಟು ಫ್ಯಾನ್ಸ್ ಇದ್ರು, ಖುಷಿ ಖುಷಿ ಆಯ್ತು. ತುಂಬಾನೇ ಒಳ್ಳೆ ಮಾತಾಡ್ಸ್ತಾರೆ, ಖುಷಿ ಆಯ್ತು. ನನ್ನ ಹಾಗೇನೆ ಫ್ರೀಯಲ್ಲಿ ನಂಗೆ ತುಂಬಾನೇ ಇಷ್ಟ ಆಯ್ತು. ಹಾಗೆ ಗೈಸ್ ಅಂದ್ರೆ ಹಾಂಕರ್ ಗೈಸ್ ನೋಡಿ ಅಂತೆ ಗೈಸ್, ಎಷ್ಟು ಚಂದ ಚಂದ ಮಂಗ ತುಂಬಾ ಮಂಕಿಸಿತ್ತು ಗೈಸ್. ತುಂಬಾ ಅಂದ್ರೆ ಒಟ್ರಶ್ ಇತ್ತು ಅಲ್ಲಿ ಎಲ್ಲ, ಅಂದ್ರೆ ವೆಹಿಕಲ್ಸ್ ಬರೋಕೆಲ್ಲ ಓಡ್ತದೆ ಅಲ್ಲ. ಸೊ ಗೈಸ್ ತುಂಬಾ ಖುಷಿ ಆಯ್ತು ನೋಡಿ, ಸಣ್ಣ ಸಣ್ಣ ಪಾಪೋಲ್ ಹಿಡ್ಕೊಂಡು ಹೋಗ್ತಾ ಇತ್ತು. ನನಗೆ ತುಂಬಾ ಇಷ್ಟ ಆಯ್ತು. ನಾನು ಎನಿಸಿದ್ದೆ ಫಸ್ಟಿಗೆ ಅದ್ರ ಗೊತ್ತಿದ್ದಿದ್ರೆ ನಾನು ಬನಾನ ಅದು ತಗೊಂಡೋಗಿ ಎಲ್ಲ ಕೊಡ್ತಾ ಇದ್ದೆ ಅದಕ್ಕೆ. ಗೈಸ್ ಫೈನಲಿ ನಾವು ಮನೆಗೆ ರೀಚ್ ಆದ್ವಿ. ನಾನು ಗಾಡಿನಲ್ಲಿ ಎಲ್ಲರೂ ಹೋಗಿ ಎಲ್ಲ ಕುತ್ಕೊಂಡಿದ್ದಾರೆ. ನನಗೆ ತುಂಬಾ ಟೈರ್ಡ್ ಆಗಿದೆ ಅಂದ್ರೆ ಶಂಜ ಇಲ್ಲಿ ಸ್ಲೀಪ್ ಮಾಡಿದಾಳೆ. ಫೈನಲಿ ಬಂದ್ವಿ ಗೈಸ್ ಮನೆಗೆ. ಅಬ್ಬಾ ಅಲ್ಲಿ ಅಂತ ಅಲ್ಲಿ ಖುಷಿ ಆಯ್ತು. ಬಟ್ ಹಾಗೆ ಗೈಸ್ ಅದೇ ತುಂಬಾ ಖುಷಿ ಆಯ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಮತ್ತೆ ಗೈಸ್ ಅದೇ ನಾನು ಅಲ್ಲಿ ಗಾಡಿಲಿ ಬರೋ ಹೇಳಿದ್ದು ಅಷ್ಟು ಇದಾಗ್ಲಿಲ್ಲ. ನನಗೆ ತುಂಬಾ ಅಂದ್ರೆ ನನಗೆ ಸಪೋರ್ಟ್ ಮಾಡುವವರು, ನನ್ನ ಬ್ಲಾಗ್ ನೋಡುವವರು, ನನಗೆ ತುಂಬಾ ಖುಷಿ ಆಯ್ತು. ತುಂಬಾ ಮಾತಾಡಿಸಿ ನನಗೆ ಖುಷಿ ಆಯ್ತು. ಅಂದ್ರೆ ಅಂದ್ರೆ 0% ಅಹಂಕಾರ ಅಂತ ಹೇಳ್ತಾರಲ್ಲ ಈಗೋ. ಸೊ ಹಾಗೆ ಓಕೆ, ತುಂಬಾ ಖುಷಿ ಆಯ್ತು. ಆ ತರ ಜನರು ಸಿಗುವುದು ತುಂಬಾ ಕಷ್ಟ ಈಗದ್ದು ಇದರಲ್ಲಿ. ಅಂದ್ರೆ ಇವಾಗ ಎಲ್ಲರಿಗೂ ಸ್ಟ್ಯಾಂಡರ್ಡ್, ಎಂತ ಸ್ಟ್ಯಾಂಡರ್ಡ್ ದೇವರಿಗೆ ಗೊತ್ತುಂಟು. ಮತ್ತೆ ಈ ಫುಲ್ ಇದು ಎಂತ ಸ್ವಲ್ಪ ಇದು ಅಂದ್ರೆ ನಂಜ್ ಟೈಪ್ ವಟಕಿಚ ಒಂಥರ ಇರ್ತಾರಲ್ಲ ನಾರ್ಮಲ್ ಆಗಿ ಎಲ್ಲರೂ. ಸೊ ಹಾಗೆ ಹಾಗೆ ಅದರಲ್ಲಿ ಕೂಡ ಈಗ ನನ್ಗೆ ನನ್ಗೆ ಎಲ್ಲಿ ಹೋದ್ರು ಕೂಡ ನನ್ಗೆ ಈಗ ಅಂತ ಅಲ್ಲ, ಈಗ ಅದು ವ್ಲಾಗ್ ಮಾಡ್ತೆ ಅಂತ ಹೇಳಿ ಅಲ್ಲ ಅಂದ್ರು ಮೊದ್ಲಿಂದ ನನ್ಗೆ ಎಲ್ಲಿ ಹೋದ್ರು ನನ್ಗೆ ಎಲ್ಲರೂ ಕ್ಲೋಸ್ ಆಗಿ ನನ್ನ ಹತ್ರ ಮಾತಾಡಿಸ್ತಾರೆ. ಓಕೆ ಯಾರು ಎಲ್ಲರೂ ಕ್ಲೋಸ್ ಆಗಿ ಮಾತಾಡಿಸ್ತಾರೆ. ಹಾಗೆ ತುಂಬಾ ಖುಷಿ ಆಯ್ತು ಮಾಶಾಲ್ಲಾ ಅಲ್ಹಮ್ದುಲಿಲ್ಲಾ. ವಿಡಿಯೋ ಕಾಲ್ ಅಲ್ಲಿ ಕೂಡ ಮಾತಾಡಿದ್ರು, ತುಂಬಾ ಖುಷಿ ಆಯ್ತು. ಹಾಗೆ ನನ್ನ ಹತ್ರ ಸೆಲ್ಫಿ ಎಲ್ಲ ತಗೊಂಡ್ರು, ಫೋಟೋಸ್ ತಗೊಂಡ್ರು. ತುಂಬಾ ಖುಷಿ ಆಯ್ತು ಅಂದ್ರೆ ತುಂಬಾ ಖುಷಿ ಆಯ್ತು ಮಾಶಾಲ್ಲಾ. ಥ್ಯಾಂಕ್ ಯು ಸೋ ಮಚ್ ಎಲ್ಲರಿಗೂ. ಹಾಗೆ ಅದೇ ಇನ್ನೂ ಕೂಡ ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ. ಹಾಗೆ ಅಷ್ಟೇ, ನನಗೆ ಅಷ್ಟೇ ಸಾಕು. ಮತ್ತೆ ಜಾಸ್ತಿ ಒವ್ವೊರಾಗಿ ಏನು ಇದು ಮಾಡ್ಲಿಕ್ಕಿಲ್ಲ. ಮತ್ತೆ ಎಂತಂತ ಹೇಳಿದ್ರೆ ಅದೇ ನನ್ನದೇ ಹೇಳೋದು, ಒಳ್ಳೆಯವರು 10 ಜನ ಇದ್ರೆ ಸಾಕು. ಓಕೆ ಒಳ್ಳೆಯವರು 10 ಜನ ಇದ್ರೆ ಸಾಕು ನನಗೆ. ಮತ್ತೆ ಈ ನೆಗೆಟಿವ್ಗೆಲ್ಲ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಓಕೆ ಮತ್ತೆ ಅದೇ ತುಂಬಾ ಖುಷಿ ಆಯ್ತು. ಮತ್ತೆ ಗೈಸ್ ಎಂತ ಕಿವಿಯೊಳಗೆ ಮೂಗೊಳಗೆಲ್ಲ ನೀರೆಲ್ಲ ಹೋಗಿ ಅಪ್ಪ ಉರಿ, ಈಗಲೂ ಕೂಡ ಉರಿ. ಅದಿ ನೀರಲ್ಲಿ ಆಟ ಆಡ್ಲಿಕ್ಕೆ ಹೋಗಿದ್ದು ಫಸ್ಟ್ ಆಯ್ತಾ. ಈಗ ಬೀಚ್ಗೆಲ್ಲ ಹೋಗ್ತಾ ಇದ್ವಿ ಬಟ್ ನೀರಲ್ಲಿ ಹೀಗೆ ಆಟ ಆಡ್ಲಿಕ್ಕೆ ಹೋಗಿದ್ದು ಫಸ್ಟ್. ತುಂಬಾ ಖುಷಿ ಆಯ್ತು. ಬರ್ಲಿಕ್ಕೆ ಮನಸ್ಸಿರಲಿಲ್ಲ ಬಟ್ ಆದ್ರೂ ಬರ್ಲೇಬೇಕಲ್ಲ, ಎಂತ ಮಾಡುದು. ಸೊ ಹಾಗೆ ಬಂದ್ವಿ. ಹಾಗೆ ಮಕ್ಕಳೆಲ್ಲ ತುಂಬಾ ಖುಷಿ ಎಂಜಾಯ್ ಮಾಡಿದ್ರು. ಮತ್ತೆ ಅದೇ ಶಂಜಂದು ಚೈನ್ ಅದೇ ಅದು ಎಂತ ಡಿಸ್ಕೋ ಡಿಸೈನ್ ಅಂತ ಹೇಳ್ತಾರೆ ಅದು. ಸೊ ಅದ್ರದ್ದೇನು ಕಟ್ಟಾಗಿದಲ್ಲ ಅಂದ್ರೆ ಚೈನ್ ಇದು ಎಂತ ಓಪನ್ ಆಗಿ ನಾನು ಬಟರ್ಫ್ಲೈ ಬುರ್ಕ್ ಅಲ್ಲದು ಸಾರಿ ಎಂತ ಕಫ್ತಾನ್ ಟೈಪ್ ಬುರ್ಕ್ ಹಾಕಿದಲ್ಲಿ ಅದು ಸಿಕ್ತು. ಇಲ್ಲಂದಿದ್ರೆ ಇಲ್ಲಿ ಬಿದ್ದು ಹೋಗ್ತಿತ್ತು ಗೊತ್ತಿಲ್ಲ. ಬಟ್ ಆದ್ರೆ ಅದೇ ಅದು ಅವರ ಸಲ್ಮಾನ್ ಅವ್ರದ್ದು ಗಿಫ್ಟ್ ಅಲ್ಲ ಶಂಜನ್ಗೆ. ಸೊ ಹಾಗಾಗಿ ಅವರು ಕಷ್ಟಪಟ್ಟು ದುಡಿದ ದುಡ್ಡಿಂದ ತೆಗ್ದದಲ್ಲ ಗೈಸ್, ಹಾಗಾಗಿ ಅದು ನಮ್ಮ ಕೈಗೇನೆ ಸಿಕ್ತು. ಸೊ ಹಾಗೆ ಅದಿವಾಗ ಇದು ಇವಾಗ ಚಿನ್ನಕ್ಕೆ ರೇಟ್ ಕೂಡ ಜಾಸ್ತಿ ಉಂಟು. ನಾವು ತಗೊಂಡದ್ದು 1 ವರ್ಷ ಆಯ್ತು. ಅದಿವಾಗ ಎಕ್ಸ್ಚೇಂಜ್ ಮಾಡ್ತೇನೆ ನಾನು, ಬೇರೆನೆ ತಗೀತೇನೆ ಇನ್ಶಾಲ್ಲಾ. ಅದು ನಾಳೆ ಹೋಗ್ಬೇಕು ಇನ್ಶಾಲ್ಲಾ, ನಾಳೆ ಮ್ಯಾಂಗ್ಳೂರ್ ಹೋಗಿ ಬೇರೆನೆ ತೆಗಿಬೇಕು. ಚಿನ್ನಕ್ಕೆ ರೇಟ್ ಕೂಡ ಇವಾಗ ಜಾಸ್ತಿ ಉಂಟಲ್ಲ. ಸೊ ಕೊಟ್ರೆ ಸ್ವಲ್ಪ ಅಮೌಂಟ್ ಜಾಸ್ತಿನೇ ಸಿಗುತ್ತೆ, ಸ್ವಲ್ಪ ಬೇರೆನೆ ತೆಗಿಲಿಕ್ಕೆ ಆಗುತ್ತೆ. ಸೊ ಹಾಗೆ ಓಕೆ ಓಕೆ ಗೈಸ್ ಗೈಸ್ ವಿಷಯ ಏನಂತ ಹೇಳಿದ್ರೆ ಗೈಸ್ ನಾನು ಕೊಟ್ಟೆ ಮಂಗೆ ತಗೊಂಡಿದ್ದೆ, ತಿಂದೆ, ನನಗೆ ಇಷ್ಟ ಆಯ್ತು. ಇವಾಗ ಒಂದು ಉಂಟು ಇಲ್ಲಿ ಗಾಡಿಯಲ್ಲಿ, ಅದು ಇವಾಗ ಉಪ್ಪಲ್ಲ ಹಾಕಿ ತಿನ್ಬೇಕು ಗೈಸ್. ಓಕೆ ಗೈಸ್ ಮತ್ತೆ ಎಂತ ಮಂಕಿ ಎಲ್ಲ ಇತ್ತು ಅಲ್ಲಿ, ಎಷ್ಟು ಖುಷಿ ಆಯ್ತು. ನಾನು ಎಣಿಸಿದೆ ಫಸ್ಟಿಗೆ ಗೊತ್ತಿದ್ರೆ ಬನಾನ ಎಲ್ಲ ತಗೊಂಡೋಗಿ ಎಲ್ಲ ಮಂಕಿಗೆಲ್ಲ ಕೊಡ್ಬೋದಿತ್ತಂತ ತುಂಬಾ ಆಸೆ ಆಯ್ತು. ಬಟ್ ಎಂತ ಮಾಡುದು, ಅದೆಲ್ಲ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಕ್ಕಿದ್ದಲ್ಲ. ಸೊ ಎಂತ ಮಾಡ್ಲಿಕ್ಕಿಲ್ಲ. ಹಾಗಾಗಿ ಎಂತ ಮಾಡಿದ್ದು ಗೊತ್ತುಂಟ, ಅದೇ ನೋಡಿ ಸ್ವಲ್ಪ ವಿಡಿಯೋ ಮಾಡಿದೆ. ಮತ್ತೆಲ್ಲ ಓಡಿ ಹೋಯ್ತು ಮಂಕಿ, ನನ್ನನ್ನು ನೋಡಿ ಓಡಿ ಹೋಯ್ತು, ಹೆದರಿ ಓಡಿ ಹೋಗಿದ್ದೇನು ಎಂದ್ರೆ ನಾನು ಇಡ್ಲಿಕ್ಕೆ ಹೋಗ್ತೇನೆ ಅಂತೇಳಿ ಗೈಸ್. ಹಾಗೆ ಅಲ್ಲಿ ಅದೇ ಅಲ್ಲಿ ನಾವು ನಾನ್ ವೆಜ್ ಊಟ ಎಲ್ಲ ಸಿಗುತ್ತಂತ ಎನ್ಸಿದ್ವಿ ಅಂತ. ಚಿಕನ್ ಎಲ್ಲ ಸಾಮಾನ್ಯ ಆ ತರ ಇಷ್ಟ ಔಟ್ ಸೈಡ್ ಎಲ್ಲ ಊಟ ಮಾಡುದು ಅಂದ್ರೆ. ಬಟ್ ಅಲ್ಲಿ ನಮ್ಗೆ ಎಂತ ಸಿಕ್ಕಿದ್ದು, ಪಚ್ಚರಿರೋ ಚೋರು ಸಾಂಬಾರು ಎಂತ ಕ್ಯಾಬೇಜ್ ಪೊಡಿಕೇರಿ ಅದೆಲ್ಲ ಸಿಕ್ಕಿದ್ದು ಗೈಸ್. ಹಾಗೆ ಅದೆಲ್ಲ ಸಿಕ್ಕಿ ಎಲ್ಲ ಊಟ ಮಾಡಿ ಒಳ್ಳೆ ಇತ್ತು ಫುಡ್. ಓಕೆ ಓಕೆ ಅಷ್ಟಲ್ಲ ಓಕೆ
ನಮ್ಮ ಹಸಿವೆ ತಡಿಸ್ಲಿಕ್ಕೆ ಓಕೆ ಓಕೆ ಊಟ ಮಾಡಿದ್ವಿ, ಹಾಗೆ ಐಸ್ ಕ್ರೀಮ್ ಎಲ್ಲ ತಿಂದ್ವಿ. ಮತ್ತೆ ಗೈಸ್ ಸಲ್ಮಾನ್ ಅವ್ರು ತುಂಬಾನೇ ಎಂಜಾಯ್ ಮಾಡಿದ್ರು, ನಾನು ಎನಿಸ್ಲಿಲ್ಲ ನನಗೆ ತುಂಬಾನೇ ಅವ್ರದ್ದು ಅಂದ್ರೆ ಅವ್ರಿಗೆ ಅಷ್ಟು ಔಟ್ ಸೈಡ್ ಎಲ್ಲ ಹೋಗೋದು ಇಷ್ಟ ಅಲ್ಲ, ಬಟ್ ಅವ್ರು ತುಂಬಾನೇ ಎಂಜಾಯ್ ಮಾಡಿದ್ರು, ನಂಗೆ ಇಷ್ಟ ಆಯ್ತು, ತುಂಬಾನೇ ಆಟ ಆಡಿದ್ರು, ನಾನು ಕೂಡ ಅವ್ರ ಜೊತೆ ತುಂಬಾನೇ ಎಂಜಾಯ್ ಮಾಡಿದೆ. ಶಂಜ ಕೂಡ ತುಂಬಾನೇ ಎಂಜಾಯ್ ಮಾಡಿದ್ಲು ಗೈಸ್, ಶಂಜ ಕೂಡ ತುಂಬಾನೇ ಎಂಜಾಯ್ ಮಾಡಿದ್ಲು ಗೈಸ್, ತುಂಬಾನೇ ಇಷ್ಟ ಆಯ್ತು ಅಲ್ಹಮ್ದುಲಿಲ್ಲ. ಹಾಗೆ ಖುಷಿ ಖುಷಿ ಆಯ್ತು ಅಲ್ಹಮ್ದುಲಿಲ್ಲ ಮಾಶಾಅಲ್ಲಾ. ಹಾಗೆ ಗೈಸ್ ಸಲ್ಮಾನ್ ಅವರು ಕೂಡ ಫುಲ್ ನೀರಲ್ಲೆಲ್ಲ ಆಟ ಆಡಿ ಫುಲ್ ಕಣ್ಣೆಲ್ಲ ಇದಾಗಿದೆ, ಹಾಗೆ ತುಂಬಾನೇ ಖುಷಿ ಆಯ್ತು ಮಾಶಾಅಲ್ಲಾ ಅಲ್ಹಮ್ದುಲಿಲ್ಲ. ಬಟ್ ಓಕೆ ಅಂದ್ರೆ ಅಷ್ಟು ಲೆವೆಲ್ಗಂತಲ್ಲ, ಬಟ್ ಅಲ್ಲಿ ಓಕೆ, ಅದು ವಾಟರ್ ಪಾರ್ಕ್ ಓಕೆ ಓಕೆ, ಹಾಗೆ ಖುಷಿ ಆಯ್ತು. ಓಕೆ ಓಕೆ ಗೈಸ್, ಫೈನಲ್ ಆಗಿ ಹೇಳ್ತಾ ಇದ್ದೇನೆ ಗೈಸ್, ಎಲ್ಲ ನನ್ನ ಚೆನ್ನಾದಷ್ಟು ವಾಚ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ, ಇಷ್ಟ ಇಲ್ಲದವರು ನಾಟ್ ಇಂಟ್ರೆಸ್ಟೆಡ್ ಅಂತ ಆಪ್ಷನ್ಗೆ ಕ್ಲಿಕ್ ಮಾಡಿ, ಸ್ಕಿಪ್ ಮಾಡಿ, ಹಾಗೆ ಬ್ಲಾಕ್ ಮಾಡಿ. ಹಾಗೆ ಗೈಸ್ ಎಲ್ಲರೂ ಆದಷ್ಟು ಎಂಜಾಯ್ ಮಾಡಿ, ಟೇಕ್ ಕೇರ್ ಆಲ್, ಬಾಯ್. ಹಾಗೆ ಗೈಸ್ ನಾವು ಅಂಕಲ್ ಜೊತೆ ಎಲ್ಲ ಪಾನಿಪುರಿ ತಿನ್ಲಿಕ್ಕೆಲ್ಲ ಹೋಗಿ ಮನೆಗೆ ಮತ್ತೆ ರಿಟರ್ನ್ ಬಂದು ನೂಡಲ್ಸ್ ಟಿಕ್ಕ ಎಲ್ಲವೂ ತಿಂದು ಎಂಜಾಯ್ ಮಾಡಿದ್ವಿ ಗೈಸ್. ಹಾಗೆ ಗೈಸ್ ಬಾಯ್ ಬಾಯ್, ಟೇಕ್ ಕೇರ್ ಆಲ್.